ಮಹಾಬಲನ ಕುಟುಂಬ ಸರ್ವನಾಶ ಆಗಬೇಕು ಭೂಪಾಲು. ನನಗಾದ ಅವಮಾನ ಅವನಿಗೆ ಬದುಕು ಕಲಿಸ್ಬೇಕು. ನ್ಯಾಯ ಅಲ್ಲ ರೀ ನೀವು ಮಾಡ್ತಿರೋದು. ಮಂಗಳನ ಮೇಲೆ ನಿಮ್ಗೇನೇ ಕೋಪ ಹಠ ಇರ್ಬೋದು, ಆದ್ರೆ ಹಠ ತೀರಿಸ್ಕೊಳ್ಳೋ ಸಮಯ ಇದಲ್ಲ. ನ್ಯಾಯ ಯಾವುದು ಅನ್ಯಾಯ ಯಾವುದು ಅಂತ ಗೊತ್ತಿಲ್ಲದೆ ಬದುಕ್ತಿಲ್ಲ ಪಾರ್ವತಿ ನಾನು. ನೀನು ಸುಮ್ಮನಿದ್ಬಿಡು. ಸ್ವಂತ ತಮ್ಮನ ಸಂಸಾರ ಕಷ್ಟದಲ್ಲಿದ್ದಾಗ ಅದಕ್ಕೆ ಮರದ್ದೆ ಕಲ್ಲನ್ ತರ ನಿಂತ್ಕೊಂಡು ಎಲ್ಲ ಗೊತ್ತು ಅನ್ನೋ ತರ ಮಾತಾಡ್ಬೇಡಿ. ಮಂಗಳ ಬಾ ಒಳಗೆ. ನೀನ್ ಬೀದಿನಲ್ಲಿ ನಿಂತ್ರೆ ನನ್ನ ಬದುಕಿಗೆ ನಾನ್ ಮಾಡಿದ ಪೂಜೆಗೆ ಅರ್ಥ ಇರಲ್ಲ. ಸೇರಿಸ್ಕೋ. ಹಾಗೆ ಅವಳು ವ್ಯಂಗ್ಯ ಕೊಂಕುನು ಸಹಿಸ್ಕೋ. ನನಗಂತೂ ಸಾಕಾಗೋಗಿದೆ ಅವಳು ವ್ಯಂಗ್ಯ ಕೊಂಕು ಸಹಿಸ್ಕೊಂಡು. ಹೌದು ಭಾವ, ನಾನು ಕೊಂಕು ವ್ಯಂಗ್ಯ, ನೀವು ದೇವ್ರು. ನೋಡು, ದೇಹಿ ಅಂತ ಮನೆ ಮುಂದೆ ಬಂದಿದ್ರು ಅವಳ ದುರಹಂಕಾರದ ಮಾತುಗಳನ್ನು ನೋಡು. ಅಯ್ಯ ತಗಿ. ಏನಮ್ಮ ನೀನ್ ಇನ್ನು ಬೇಡ್ಕೊಂಡು? ಮಾನ ಮರ್ಯಾದೆ ಹರಿದೋಗ್ತಿದೆ ಇಲ್ಲಿ. ಇಂಥವ್ರ ಜೊತೆ ಯಾವನ್ ಬದುಕ್ತಾನೆ? ಜಗತ್ತು ವಿಶಾಲವಾಗಿದೆ. ಬಾರಮ್ಮ. ಚಿಕ್ಕಮ್ಮ ಹೋಗ್ಬೇಡಿ ಚಿಕ್ಕಮ್ಮ. ತೆಗಿಯ ಕೈ. ನಿಮ್ಮಪ್ಪ ಜೈಲಲ್ಲಿದ್ದಾಗ ನಾವು ಹಾಗೆ ನಡ್ಕೊಂಡಿದ್ರೆ ಎಲ್ಲಿಗೆ ಹೋಗ್ತಿದ್ರಿ? ಮಣ್ಣು ತಿಂತಿದ್ರಿ. ನಾನು ಒಪ್ಪಿಸ್ತೀನಿ ಅಪ್ಪನ್ನ. ನನ್ ಬೈಬೇಡಿ, ನನ್ ಮೇಲೆ ರೇಗ್ಬೇಡಿ. ನೀವೆಲ್ರೂ ಇಲ್ಲೇ ಇರ್ಬೇಕು ಅಂತ ನನಗೂ ಆಸೆ. ನಿಮ್ಮಪ್ಪ ಸತ್ರು ಇದು ಕೊಪ್ಕೊಳ್ಳಲ್ಲ, ಅದ್ ನಿನಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಆಸೆ ಪಡ್ತೀಯಲ್ಲೇ. ನಿಮ್ಮಪ್ಪ ಚೂಟ್ತಾನೆ, ತೂಗು. ಅಣ್ಣ ನೀನಾದ್ರೂ ಹೇಳು. ಮಾತಾಡ್ಬೇಡ, ಒಪ್ಲೇಸ್ಕೊಡು ನೀವು. ನಡಿಯ ಮಗಳ, ದೇಶಕ್ಕೆಲ್ಲ ಇವಂದನ ಮನೆ ಇರೋದು. ನಡಿಯ ಚಿಕ್ಕಪ್ಪ, ದಯವಿಟ್ಟು ಹೋಗ್ಬೇಡಿ. ಬಿಡೆ, ನೀನ್ ಅವಳು ಹೇಳಕ್ಕೆ ಹೋಗ್ಬೇಡ ಅಂತ. ನಮ್ಗೂ ನಿಮ್ಗೂ ಸಂಬಂಧ ಮುಗೀತು. ಸದಾನಂದ, ಅವಳ ಮೇಲೆ ರೇಗ್ ಬೇಡ ನೀನು. ಸರಿ, ನೀವಿಬ್ರು ಇವ್ರ ಜೊತೆ ಇದ್ದು ಸಾರಿ. ಜಗಳ ಪಾಲಿಸ್ತೀನಿ ನೋಡು. ದಯವಿಟ್ಟು ಜಗಳ ನಿಲ್ಲಿಸ್ತೀರಾ? ನಿಮ್ ಕೈ ಮುಗಿತೀನಿ. ಅಸ್ತ್ರಗಳು ನಮ್ಮ ಹತ್ರ ಸಿದ್ಧ ಇರಬೇಕು. ರಕ್ತ ಸಂಬಂಧ ಒಂದೊಂದ್ಸಲ ಎಲ್ಲವನ್ನು ಮುಗುಮ್ಮಾಗಿ ಜೀರ್ಣಿಸ್ಕೊಂಡ್ಬಿಡುತ್ತೆ. ಕಟ್ ಹಾಕ್ಬೇಕು ಭೂಪಾಲು ಮಹಾಬಲನ್ನ. ನಿಮಗೆ ಸಂದೇಹ ಬೇಡ ದಣಿ. ಸದಾಶಿವ ತೀರ ಅಂದ್ರೆ ತೀರ ಬೇರೆ ವ್ಯಕ್ತಿ. ಅವನು ಯಾರನ್ನು ಒಳಗಡೆ ಬಿಟ್ಕೊಳ್ಳೋದಿಲ್ಲ. ಇದಾರಲ್ಲ ಪಾರ್ವತಿ ಮತ್ತೆ ದೇವಿ, ಅಸಮಾಧಾನಗಳನ್ನ ಸಮಾಧಾನ ಮಾಡೋಕೆ. ನಿಮ್ ಸಮಾಧಾನಕ್ಕೆ ಹೇಳ್ತಾ ಇಲ್ಲ ದಣಿ. ಮಹಾಬಲನ ಸಂಸಾರ ಸದಾಶಿವನ ಮನೆಯಲ್ಲಿ ಇರೋ ತರ ಆಗೋಕೆ ಸಾಕ್ಷಾತ್ ಅಮ್ಮನವರೇ ಭೂಮಿಗಿಳಿದು ಬರಬೇಕು ಅಷ್ಟೇ. ನೋಡಮ್ಮ, ಅಪ್ಪ ಎಷ್ಟು ಹೊರಟಾಗಿ ನಡ್ಕೋತಿದ್ದಾರೆ. ನನ್ನಿಂದಲೇ ಅಂತ ಇದೆಲ್ಲ ಆಗ್ತಿರೋದು. ಅವ್ರಿಗೆಲ್ಲ ಕೋಪ ನನ್ ಮೇಲೆ. ಅದೆಲ್ಲ ಹೋಗ್ಬೇಕು ಅಂದ್ರೆ ಚಿಕ್ಕಪ್ಪ ಇಲ್ಲೇ ಇರ್ಬೇಕು. ಅದಕ್ಕೆ ಅಪ್ಪ ಒಪ್ಬೇಕು. ಇಲ್ಲೇ ಇರೋ ತರ ಮಾಡು. ಪಾಪ ಚಿಕ್ಕಪ್ಪ. ರಕ್ತ ಸಂಬಂಧ ಅಷ್ಟು ಬೇಗ ಬಿಟ್ಟು ಹೋಗಲ್ಲ. ಯೋಚನೆ ಮಾಡ್ಬೇಡ, ಎಲ್ಲ ಸರಿ ಹೋಗುತ್ತೆ. ಬರ್ತೀನಯ್ಯ, ಏನೋ ಒಂದಾಗುತ್ತೆ ಬಿಡು. ನಿನಗೆ ಏನ್ ನೆನಪು ಮಾಡಿ ಏನ್ ಪ್ರಯೋಜನ? ಅಮ್ಮ ಹೋದ್ಮೇಲೆ ಒಂದ್ ಮಾತು ಹೇಳಿದ್ದೆ ನೀನು. ಯಾವತ್ತಿಗೂ ನಾವಿಬ್ರು ಬೇರೆ ಆಗೋದ್ ಬೇಡ, ನಾನ್ ನಿನ್ನನ್ನು ಚೆನ್ನಾಗಿ ನೋಡ್ಕೊಳ್ತೀನಿ ಅಂತ. ನಾವು ಚಿಕ್ಕವರಾಗೆ ಇರ್ಬೇಕಾಗಿತ್ತು. ಬೆಳೆದಿದ್ದೆ ತಪ್ಪು. ಚಿಕ್ಕನಲ್ಲಿ ಎಷ್ಟು ಒಳ್ಳೆಯವನಾಗಿದ್ದೆ ನೀನು. ಅಪ್ಪನಿಗಿಂತ ಎಷ್ಟು ಚೆನ್ನಾಗಿ ನೋಡ್ಕೊಳ್ತಿದ್ದೆ. ಇಷ್ಟಪಟ್ಟು ಶರ್ಟ್ ತಂದ್ಕೊಟ್ರೆ ಕಳ್ಳ ಸಂಪನ್ನಲ್ಲಿ ತಂದಿದ್ದು ಅಂತ ಅಂದವನಲ್ವ ನೀನು. ನಿನಗೆಲ್ಲೋ ಇದೆ ಸಂಬಂಧಗಳಲ್ಲಿರೋ ಮಮತೆ. ನೀವು ಅಂದ್ರೆ ನಿಮ್ ತಮ್ಮನ್ಗೆ ತುಂಬಾ ಪ್ರೀತಿ. ದೀಪಾವಳಿ ಹೊತ್ತಿನಲ್ಲಿ ಚಿಕ್ಕ ಮಗು ತರ ನಿಮ್ ಹಿಂದೆನೆ ಇರ್ತಿದ್ರು. ನೀವು ಜೈಲ್ನಲ್ಲಿದ್ದಾಗ ಹಿತ್ಲಲ್ಲಿ ಬಚ್ಚಿಟ್ಕೊಂಡು ಅಳ್ತಾ ಇದ್ರು, ನನ್ಗೆ ಅಣ್ಣ ಬೇಕು ಅಂತ. ಅಲ್ಲ, ಶರ್ಟ್ ಪೀಸು ನಿನಗೆ ಹಬ್ಬಕ್ಕೆ ಕೊಡೋಣ ಅಂತ ಅನಿಸ್ತು. ದುಡ್ಡಿಗೇನ್ ಮಾಡಿದೆ?